ಭಾರತಿ, ನಾನು ಆದಷ್ಟು ಬೇಗ ನನ್ನ ಸ್ನೇಹಿತರಿಗೆ ಈ ವಿಷಯ ತಿಳಿಸಿ ಬಂದ್ಬಿಡ್ತೀನಿ, ಆಯ್ತಾ? ಮಾವ, ನೀವು ಊರಿಗೆ ಬರೋದೇ ಅಪರೂಪ. ಬಂದ್ರು 4-6 ದಿವಸ ಕೂಡ ಮನೇಲಿ ಇರೋದಿಲ್ಲ. ಅದಕ್ಕೆ ಈಗ ಹೇಗೂ ಒಬ್ಬರೇ ಇದ್ದೀರಿ, ಸ್ವಲ್ಪ ಹೊತ್ತು ಕುಳಿತುಕೊಂಡು ನನ್ನ ಜೊತೆ ಮಾತಾಡಬಹುದಲ್ಲ? ಭಾರತಿ, ಕುಳಿತುಕೊಳ್ಳುವಷ್ಟು ಸಮಯ ಇದಲ್ಲ. ಯಾಕಂದ್ರೆ ಇನ್ನು ಮುಂದೆ ನಾವು ಹೇಗಾದ್ರೂ ಒಂದಾಗ್ತಾ ಇದೀವಲ್ಲ, ಆ ನಂತರದಲ್ಲಿ ನಾವಿಬ್ಬರು ಜೊತೆಯಾಗಿ ಕುಳಿತುಕೊಂಡು ಹಾಯಾಗಿ ಏಕಾಂತದಲ್ಲಿ ಎಷ್ಟು ಬೇಕಾದ್ರೂ ಮಾತಾಡ್ಬೋದು ಅಲ್ವಾ? ಅಂದರೆ ಈ ನನ್ನ ಮಾತಿಗೆ ಮಾನ್ಯತೆ ಇಲ್ಲವೇ? ಯಾರಿಲ್ಲ ಅಂದ್ರು ಖಂಡಿತವಾಗಿಯೂ ಇದೆ. ಭಾರತಿ, ಮದುವೆಗಿಂತ ಮುಂಚಿತವಾಗಿ ನಾನು ನಿನ್ನ ಜೊತೆ 1-2 ಮಾತು ಕೇಳಬೇಕು ಅನ್ನೋ ಆಸೆ. ಕೇಳಬಹುದಾ ಭಾರತಿ? ಕೇಳಿ ಮಾವ, ನಿಮ್ಮ ಪ್ರತಿಯೊಂದು ಮಾತಿಗೂ ಮನ ಬಿಚ್ಚಿ ಉತ್ತರವನ್ನು ಕೊಡ್ತೀನಿ. ಯಾಕಂದ್ರೆ ನಾನೇನು ಬೇರೆಯವಳಲ್ಲ, ನಾನು ನಿಮ್ಮ. ನಿಜ ಭಾರತಿ, ನನ್ನ ಮನಸ್ಸಿಂದ ಹೊರಹೊಮ್ಮುವ ಆ ನುಡಿಗಳು ನಿನ್ನ ಮನಸ್ಸಿಗೆ ಬೇಸರ ತಂದರೂ ತರಬಹುದು. ಭಾರತಿ, ಒಂದು ಮಾತು ಹೇಳ್ತೀನಿ ಕೇಳು. ಚಿಕ್ಕವನಿರುವಾಗಲೇ ತಾಯಿ ತಂದೆಯನ್ನು ಕಳೆದುಕೊಂಡು ಅನಾಥನಾಗಿದ್ದ ಶಿಶು ನಾನು. ನಿನ್ನ ಹೆತ್ತಪ್ಪ ನನ್ನನ್ನು ತಂದು ಸಾಕಿ ಸಲಹಿ ಗೌರವದ ಪಟ್ಟವನ್ನು ಕಟ್ಟಿ ಮಿಲಿಟರಿಯಲ್ಲಿ ಒಂದು ಅಧಿಕಾರಿಯನ್ನಾಗಿ ಮಾಡಿದ್ರು. ಸಾಲದು ಅಂತ ಹೇಳಿ ಈಗ ನಿನ್ನನ್ನು ನನಗೆ ಧಾರೆ ಎಂದು ಕೊಡೋದಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಅವರ ಋಣದ ಭಾರನ ತಿಳಿಸುವ ಅವಕಾಶ ಈಗ ನನ್ನ ಪಾಲಿಗೆ ಬಂದೊದಗಿದೆ. ಭಾರತಿ, ನಾನೇನೋ ನಿನ್ನನ್ನ ಮನಸ್ಪೂರ್ವಕವಾಗಿ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ನೀನು. ನಾನು ನೋಡು ಭಾರತಿ, ನಿನ್ನ ಮನಸ್ಸಲ್ಲಿರುವುದನ್ನ ನೇರವಾಗಿ ಹೇಳ್ಬಿಡು. ಯಾಕಂದ್ರೆ ಮನಸ್ಸಲ್ಲಿ ಯಾವುದೊಂದು ವಿಚಾರಗಳನ್ನು ಇಟ್ಕೊಂಡು ಕೊರಗಬಾರದು. ಅದೇನಂತ ನೇರವಾಗಿ ಹೇಳ್ಬಿಡು. ಮಾವ, ನಾ ಯಾವತ್ತಾದ್ರೂ ನಿಮ್ಮ ಮನಸ್ಸಿಗೆ ಬೇಸರವಾಗ ನಡೆದುಕೊಂಡಿದ್ದೀರಾ? ನಿಜ ಹೇಳ್ಬೇಕು ಅಂದ್ರೆ ಈ ನನ್ನ ಹೃದಯ ಯಾವಾಗ ಹೂವಾಗಿ ಎರಳಿತೋ ಈ ಹೂವಿನ ಮಕರಂದವನ್ನು ಹೀರುವ ದುಂಬಿ ನೀವೇ ಅಂತ ತಿಳಿದುಕೊಂಡಿದ್ದೀನಿ. ನಾನು ಮದುವೆ ಅಂತ ಆದ್ರೆ ಅದು ನಿಮ್ಮನ್ನೇ ಬಿಟ್ಟು ನಾನು ಮತ್ತಾರನ್ನ ಮದುವೆ ಆಗ್ಲಾರಿ ಅಂತ ನಿಮ್ಮ ಪಾದ ಸಾಕ್ಷಿ ಮಾಡಿ. ಏಳೇಳು ಜನ್ಮಕ್ಕೂ ನೀನೇ ನನ್ನ ಅರಸಿ ಕಣೆ. ನನ್ನ ಹೃದಯ ಮಂದಿರದ ಪಂಜರದಲ್ಲಿ ನಿನ್ನನ್ನು ಗಿಣಿಯಾಗಿ ಸಾಕಿದ್ದೀನಿ. ಆ ಗಿಣಿ ಪ್ರತಿ ನಿಮಿಷ ಪ್ರತಿ ಕ್ಷಣ ನನ್ನ ಹೃದಯಕ್ಕೆ, ನನ್ನ ತುಟಿಗೆ ಮಧುರವಾದ ಚುಂಬನವನ್ನ ನೀಡ್ತಾ ಇರಬೇಕೆನ್ನುವುದೇ ನನ್ನ ಬಯಕೆ. ಭಾರತಿ, ಈ ಸಂದರ್ಭದಲ್ಲಿ ನಾನಿಗೆ ಈ ವಿಷಯವನ್ನ ಯಾರು ಕೇಳಿದೆ ಗೊತ್ತಾ? ನೀನು ಸುಶಿಕ್ಷಿತಳು, ಕಲಿತು ವಿದ್ಯಾವಂತಳು. ನಿನ್ನ ಜೀವನದಲ್ಲಿ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡಬೇಕಾದ್ದು ನಿನ್ನ ಧರ್ಮ. ಅಧರ್ಮಕ್ಕೆ ನಾನು ವಿರೋಧಿ ಆಗಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕೆ ಈ ಪ್ರಶ್ನೆಯನ್ನು ಕೇಳಿದೆ. ಅದನ್ನು ಬಿಟ್ಟರೆ ಬೇರೇನೂ ಇಲ್ಲ. ಈ ಜನ್ಮ ಅಲ್ಲ, 10 ಜನ್ಮ ನಾನು ಎತ್ತು ಬಂದ್ರು ನೀನೇ ನನ್ನ ಸತಿ ಕಣೆ. ಬರ್ತೇನೆ ಬಾಬಾ, ನಾನು ಎಂದಾದ್ರೂ ನಿಮ್ಮ ಮನೆ ನೋವಾಗೋ ಹಾಗೆ ನಡೆದುಕೊಂಡಿದ್ದೀರಾ? ಅದು ಹೇಗೆ ಸಾಧ್ಯ? ನಾನು ಬರೋದೇ ಅಪರೂಪ. ಮೃದುವಾದ ಮನಸ್ಸು. ಸಂಜಯಹಿತವಾದ ತಂಗಾಳಿಗೂ ಮಲ್ಲಿಗೆ ಮೃದುವಾದ ಬಿಗಿಯ ಜೋಗಿ ಹಿತವಾಗಿ ಸೋಕಿದಾಗ ನನ್ನೆರಡು ಕೂಡಿದಾಗ ಹಿತವಾಗಿ ಸೋಕಿದಾಗ ನನ್ನೆರಡು ಕೂಡಿದಾಗ ರೋಮಾಂಚನ ಬಾಳೆಲ್ಲ ನಭಚೇತನ ಬಾಳೆಲ್ಲ ನಭಚೇತನ ಬಾಳೆಲ್ಲ ನಭಚೇತನ ಬಾಳೆಲ್ಲ ನಭಚೇತನ
ಹಿತವಾದ ತಂಗಾಳಿಗೆ ಒಳ್ಳೆಯ ಮೃದುವಾದ ಬಿಗಿಯ ಸೂಗೆ ಜಯಿತವಾದ ತಂಗಾಳಿಗೆ ಒಳ್ಳೆಯ ಮೃದುವಾದ ಬಿಗಿಯ ಸೂಗೆ ನದಿಯು ಕಡಲ ಕೂಡುವ ಆಸೆ ಕಡಲ ಮೋಡ ಸೇರುವ ಆಸೆ ನದಿಯು ಕಡಲ ಕೂಡುವ ಆಸೆ ಕಡಲ ಮೋಡ ಸೇರುವ ಆಸೆ ಮೋಡಗಿರಿಯ ಚಲಿಸುವ ಆಸೆ ತುಂಬಿ ಮದುವೆ ಹೀರುವ ಆಸೆ ಮೋಡಗಿರಿಯ ಚಲಿಸುವ ಆಸೆ ತುಂಬಿ ಮದುವೆ ಹೀರುವ ಆಸೆ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ನಲ್ಲೆಯ ಮೃದುವಾದ ಬಿಗಿಯ ಸೂಗೆ ಲ ಲ ಲ ಲ ಲ ಲ ಲ